Hello students, let us start with the new concept in the first year physics, that is motion in a straight line. Okay, last class alli definitions galanna kalthidivi, basic definition galanna. Ivattin class alli hosa concept, that is position time graph, velocity time graph, acceleration time graph, ivu mooru concept galanna kalithivi. Okay, these PT graph, VT graph and AT graph. These graphs are very much important for the competitive exams like NEET as well as the CET, JEE. So, ivellakku kuda ee competitive exam galige idu bahala important role anna play maartada. Hangittandre, what do you mean by the position time graph? What is a position time graph? Simple definition. Okay, a graph obtained by taking the position along y-axis, position along y-axis and time along x-axis. A graph obtained by taking position along y-axis, time along x-axis is called as the position time graph. Position time graph. So here we are going to study what is the position time graph, how will you draw a position time graph at different types of the motion, very very motion alli yav riti the graph na draw martiri annodanna ee particular concept alli neevu ivattu kalita iddiri. Onedu, when the particle is at rest, particle rest ulagada, whenever the particle is at rest, particle rest antandre iga illi ankori x not initial position ivada. So particle at rest means if the object is not changing its position with respect to time change aglikattada, but adra position alli yavade badalavane agade idre, time is changing but its position remains the same, then it is called as the particle is at rest. And then we learn time 1 second 2 second 3 second 4 second 5 second change aagliguttada, but time is changing but position illada, 1 second ille ittu, 2 second ge ille ittu, 3 second ille ittu, 4 second ille ittu, 5 second ille ittu. It means that position remains fixed to this point but time is changing. This is the example for the position time graph when the object is at rest. Telutha position time graph artha agidare idu. So nodu, so when the particle is at rest, then position time graph is given by as shown in the figure. Telutha. Okay, next ernedu nodri, particle is moving with uniform velocity. Whenever a particle is moving with uniform velocity antandre equal displacement in equal interval of time, equal displacements in equal interval of time anta helthivi illadu. So this is the time along x axis, ill kaanta idala adakke mele velta idini. So this is the x, that is a position along y axis. Then position time graph is given by a straight line with increasing slope. A straight line bartada increasing slope anta kelthi, increasing slope alaga. Okay, time hechadanga adra position kuda enagutada change aagta hogtada. So hence when the object is moving with uniform velocity, then what will be the nature of the graph? It is a straight line with the positive slope. Straight line irtada positive anta increasing slope irtada. Tilitapi, so idenidu PT graph for the uniform velocity. Next varun particle with the uniform acceleration, particle with the uniform acceleration. Okay, uniform acceleration antandre
if the velocity is changing with respect to time, same velocity with the same time. Okay, if the velocity of the object is same with respect to the same time, then it is called as the uniform acceleration method theory. In the uniform acceleration, the graph, position time graph, is given by like this. In the blue line, this is the position time graph for the uniform acceleration. What will be the nature of the graph? What will be the nature of the graph? It is a parabola. It is a parabola with increasing slope. It is a parabola with increasing slope. Parabola, hyperbola. Okay, so this is a parabola with increasing slope. Bartha yenagiruttade hechagliktade. Okay, nature of the graph, it is a parabola with increasing slope. Okay, one more time. So the particle with a uniform retardation, velocity bartha kadime agliktade. Acceleration negative agliktade, athava velocity kadime agliktade anta time alliga. Position time graph ಇರ್ತದೆ ಅಂತಂದ್ರೆ ಈಗ ಈ ರೀತಿ ಅಂತಂದ್ರೆ ಇಟ್ ಇಸ್ ಅ ಪ್ಯಾರಾಬೋಲಾ ವಿತ್ ಡಿಕ್ರೀಸಿಂಗ್ ಸ್ಲೋಪ್. ಇಟ್ ಇಸ್ ಅ ಪ್ಯಾರಾಬೋಲಾ ವಿತ್ ಡಿಕ್ರೀಸಿಂಗ್ ಸ್ಲೋಪ್. ಬರ್ತಾ ಏನಾಗ್ತದೆ? ಡಿಕ್ರೀಸ್ ಆಗ್ತದೆ. ತಿಳಿತಾ ನೇಚರ್ ಆಫ್ ದ ಗ್ರಾಫ್ ಯಾವ ರೀತಿ? ಇಟ್ ಇಸ್ ಅ ಪ್ಯಾರಾಬೋಲಾ ವಿತ್ ಡಿಕ್ರೀಸಿಂಗ್ ಸ್ಲೋಪ್. ಸೊ ಇನ್ನೊಂದು, ಒನ್ ಮೋರ್ ಟೈಮ್, ದಟ್ ಈಸ್ ಪಾರ್ಟಿಕಲ್ ಪ್ರೊಜೆಕ್ಟೆಡ್ ವರ್ಟಿಕಲಿ ಅಪ್ವರ್ಡ್. ಒಂದು ಪಾರ್ಟಿಕಲ್ ಅನ್ನ ವರ್ಟಿಕಲಿ ಮ್ಯಾಲೆ ಎಸೆದಾಗ ಏನಾಗ್ತದೆ? ಮೇಲೆ ಹೋಗ್ತಾ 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 ಮ್ಯಾಕ್ಸಿಮಮ್ ಹೈಟ್ ಹೋದಾಗ ಅದರ ಪೊಸಿಷನ್ ಮ್ಯಾಕ್ಸಿಮಮ್ ಅದ, ಪೊಸಿಷನ್ ಮ್ಯಾಕ್ಸಿಮಮ್ ಅದ. ಅಲ್ಲಿಂದ ಏನಾಗ್ತದ? ಮ್ಯಾಕ್ಸಿಮಮ್ ಇಂದ ಮತ್ತೆ ಕಡಿಮೆ ಹಾಕೋತ ಎಲ್ಲಿಗೆ ಬರ್ತದ? ಜೀರೋಗ್ ಬರ್ತದ. ಅರ್ಥ ಆಯ್ತು? ಸೊ whenever a particle is thrown vertically upward, then position time graph is given by a parabola, that is instantaneous parabola anta kareeti. Instantaneous parabola antivi andre kadime aagtada, height hogi matte kadime aagtada. Telitappi? So this is about the position time graph. Idr mele yav riti question kelutane? So NEET athwa CET gagli, he will give like what is the content anna kodtana. Andre particle is at rest, then position time graph, athwa particle with uniform velocity, position time graph, then particle with uniform acceleration, position time graph, particle with uniform retardation, position time graph, a particle projected vertically upward, then position time graph. ನಾಲ್ಕು ಆಪ್ಷನ್ ಗಳನ್ನ ಕೊಡ್ತಾನೆ, ನೀವು ಇವುಗಳಲ್ಲಿ ಹುಡುಕಿ ಬರೀಬೇಕು. ಅಷ್ಟೇ ಅಲ್ಲ, ಇವನ್ ಹಿ ವಿಲ್ ಆಸ್ಕ್ ಕಂಟೆಂಟ್ ಅನ್ನ ಕೊಡ್ತಾನೆ. ಕಂಟೆಂಟ್ ಕೊಟ್ಟು ನೇಚರ್ ಆಫ್ ದ ಗ್ರಾಫ್ ಕೇಳ್ತಾನೆ, ನೇಚರ್ ಆಫ್ ದ ಗ್ರಾಫ್ ಕೇಳ್ತಾನೆ. ಓಕೆ, ದಟ್ ಈಸ್ ವೈ ಇಟ್ ಇಸ್ ವೆರಿ ಮಚ್ ಇಂಪಾರ್ಟೆಂಟ್ ಫಾರ್ ದಿ ನೀಟ್ ಅಥವಾ ಸಿಇಟಿ ಆರ್ ಜೆಡಬ್ಲ್ಯೂ ಎಕ್ಸಾಮ್ಸ್. ತಿಳಿತಾ? ಸೊ ಒಂದ್ಸಲಿ ಇದನ್ನು ಕಂಪ್ಲೀಟ್ ಆಗಿ ಸ್ನ್ಯಾಪ್ ಮಾಡ್ಕೊಳ್ರಿ. ಅಂಡ್ ನೆಕ್ಸ್ಟ್ ಕಾನ್ಸೆಪ್ಟ್ ಅನ್ನು ಸ್ಟಾರ್ಟ್ ಮಾಡ್ತೇನೆ, ವೆಲಾಸಿಟಿ ಟೈಮ್ ಗ್ರಾಫ್. ಓಕೆ, ಒಂದ್ಸಲಿ ನೋಡ್ಕೊಳ್ರಿ. ಓಕೆ, ಸೊ ಲೆಟ್ ಅಸ್ ಸ್ಟಾರ್ಟ್ ವಿತ್ ದಿ ವೆಲಾಸಿಟಿ ಟೈಮ್ ಗ್ರಾಫ್. ಓಕೆ, ಏನು ವೆಲಾಸಿಟಿ ಟೈಮ್ ಗ್ರಾಫ್ ಅಂತಂದ್ರೆ, ಸೊ ಪೊಸಿಷನ್ ಟೈಮ್ ಗ್ರಾಫ್ ಅಲ್ಲಿ ಏನ್ ಕಲ್ತಿದ್ರಿ? ದ ಪೊಸಿಷನ್ ಅಲಾಂಗ್ ದಿ ವೈ ಎಕ್ಸಸ್ ಅಂಡ್ ಟೈಮ್ ಅಲಾಂಗ್ ದಿ ಎಕ್ಸ್ ಎಕ್ಸಸ್ ಅಂತ ಕಲ್ತಿದ್ರಿ. ಇಲ್ಲಿ ವೆಲಾಸಿಟಿ ಟೈಮ್ ಗ್ರಾಫ್ ಆರ್ ವಿಟಿ ಗ್ರಾಫ್ ಅಂತ ಕರಿತೀವಿ. ಹಂಗಂದ್ರೆ ಏನು? ಅ ಗ್ರಾಫ್ ಆಪ್ಟೇನ್ಡ್ ಬೈ ಟೇಕಿಂಗ್ ದ ವೆಲಾಸಿಟಿ ಅಲಾಂಗ್ ದಿ ವೈ ಎಕ್ಸಸ್, ಟೈಮ್ ಅಲಾಂಗ್ ದಿ ಎಕ್ಸ್ ಎಕ್ಸಸ್. A graph obtained by taking the velocity along y-axis, time along the x-axis is called as the velocity time graph anta kareethi. Velocity time graph antivi. Okay, so velocity time graph in different content yen aagutade nodu. First one,
particle, when the particle is at rest, whenever the particle is at rest, rest ಒಳಗಿತ್ತು ಅಂತಂದ್ರೆ rest ಒಳಗಿತ್ತು ಅಂತಂದ್ರೆ velocity v equal to 0 ಇರ್ತದ. velocity v ಏನಾಯ್ತು 0 k ಅದ. ಸೊ ಟೈಮ್ ಹೆಚ್ಚಾಗ್ಲಿಕ್ಕತ್ತದ ಬಟ್ ವೆಲಾಸಿಟಿ ಏನದ 0 ನೇ ಅದ. ಅಂದ್ರೆ ದ ಗ್ರಾಫ್, ವಾಟ್ ವಿಲ್ ಬಿ ದಿ ನೇಚರ್ ಆಫ್ ದ ಗ್ರಾಫ್? ಅ ಸ್ಟ್ರೇಟ್ ಲೈನ್ ಅಲಾಂಗ್ ದಿ ಎಕ್ಸ್ ಆಕ್ಸಿಸ್. ಸ್ಟ್ರೇಟ್ ಲೈನ್ ಅಲಾಂಗ್ ದಿ ಎಕ್ಸ್ ಆಕ್ಸಿಸ್. ಯಾಕೆ ಪಾರ್ಟಿಕಲ್ ಈಸ್ ಅಟ್ ರೆಸ್ಟ್ ಅಂತಂದ್ರೆ ಏನಂತ? ವೆಲಾಸಿಟಿ 0, ವೆಲಾಸಿಟಿ ಟೈಮ್ ಹೆಚ್ಚು. ಈಗ ನಾನು ಇಲ್ಲಿದ್ದೀನಿ, 1 ಸೆಕೆಂಡ್, 2 ಸೆಕೆಂಡ್, 3 ಸೆಕೆಂಡ್ ಇಲ್ಲ ಇದ್ದೀನಿ. ಇಟ್ ಮೀನ್ಸ್ ದಟ್ ಟೈಮ್ ಹೆಚ್ಚಾಗ್ಲಿಕ್ಕೆ, ಟೈಮ್ ಈಸ್ ಇನ್ಕ್ರೀಸಿಂಗ್ ಬಟ್ ವೆಲಾಸಿಟಿ ರಿಮೈನ್ಸ್ 0. ಅವಾಗ ಪೊಸಿಷನ್ ಟೈಮ್ ಗ್ರಾಫ್ ಆಗಿರ್ತದೆ. ಯಾವುದು ವೆಲಾಸಿಟಿ ಟೈಮ್ ಗ್ರಾಫ್ ಏನಿರ್ತದ? ಆ ಸ್ಟ್ರೇಟ್ ಲೈನ್ ಅಲಾಂಗ್ ದಿ ಎಕ್ಸ್ ಆಕ್ಸಿಸ್ ಇರ್ತದ. 1 ಇದೆ. ಎರಡನೇ ಪಾರ್ಟಿಕಲ್ ವಿತ್ ಯೂನಿಫಾರ್ಮ್ ವೆಲಾಸಿಟಿ, ಪಾರ್ಟಿಕಲ್ ವಿತ್ ದಿ ಯೂನಿಫಾರ್ಮ್ ವೆಲಾಸಿಟಿ. ಯೂನಿಫಾರ್ಮ್ ವೆಲಾಸಿಟಿ ಅನ್ನು ಒಂದೇ, ಆಟ್ ಯೂನಿಫಾರ್ಮ್ ವೆಲಾಸಿಟಿ ಎಕ್ಸಲರೇಷನ್ ಇರ್ತದೆ 0 ಇರ್ತದೆ. ಸೊ ಆಟ್ ಯೂನಿಫಾರ್ಮ್ ವೆಲಾಸಿಟಿ ಆರ್ 0 ಎಕ್ಸಲರೇಷನ್, ದೆನ್ ಪೊಸಿಷನ್ ಟೈಮ್ ಗ್ರಾಫ್ ಏನಾಗ್ತದೆ ನೋಡಿ. ಸೊ ನೋಡಿ, ಸೊ ವಾಟ್ ಈಸ್ ಯೂನಿಫಾರ್ಮ್ ವೆಲಾಸಿಟಿ? ಅ ಪಾರ್ಟಿಕಲ್ ವಿಚ್ ಕವರ್ಸ್ ಈಕ್ವಲ್ ಡಿಸ್ಪ್ಲೇಸ್ಮೆಂಟ್ ಇನ್ ಈಕ್ವಲ್ ಇಂಟರ್ವಲ್ ಆಫ್ ಟೈಮ್. ಓಕೆ, ಈಗ ಟೈಮ್ ಹೆಚ್ಚಾಯ್ತು, ಇಟ್ ಹ್ಯಾವಿಂಗ್ ಸಮ್ ವೆಲಾಸಿಟಿ ವಿ ನಾಟ್. ಓಕೆ, 2 ನಿಮಿಷ 2 ಮಿನಿಟ್ ಟೈಮ್. ಸೊ ವೆಲಾಸಿಟಿ, ವೆಲಾಸಿಟಿ ಟೈಮ್ ಚೇಂಜ್ ಆದಾಗ ವೆಲಾಸಿಟಿ ಈಕ್ವಲ್ ಆಗಿ ಚೇಂಜ್ ಆಗಲಿಕ್ಕೆ, ಹ್ಯಾವಿಂಗ್ ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್, ಹ್ಯಾವಿಂಗ್ ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್, ದೆನ್ ಪೊಸಿಷನ್ ಟೈಮ್, ದೆನ್ ವೆಲಾಸಿಟಿ ಟೈಮ್ ಗ್ರಾಫ್, ದೆನ್ ವೆಲಾಸಿಟಿ ಟೈಮ್ ಗ್ರಾಫ್ ಈಸ್ ಗಿವನ್ ಬೈ ಅ ಸ್ಟ್ರೇಟ್ ಲೈನ್ ಪ್ಯಾರಲಲ್ ಟು ದಿ ಎಕ್ಸ್ ಆಕ್ಸಿಸ್. ಆ ಸ್ಟ್ರೇಟ್ ಲೈನ್ ಪ್ಯಾರಲಲ್ ಟು ದಿ ಎಕ್ಸ್ ಆಕ್ಸಿಸ್ ಇರ್ತದ. ಒಂದು ಸ್ಟ್ರೇಟ್ ಲೈನ್ ಇರ್ತದ, ಇಟ್ ಈಸ್ ಪ್ಯಾರಲಲ್ ಟು ಎಕ್ಸ್ ಆಕ್ಸಿಸ್ ಇರ್ತದ. ತಿಳಿತಾ? ಹಂಗಿತ್ತಂದ್ರೆ ಸ್ಲೋಪ್ ಏನಿರ್ತದ? ಪಿ ಸ್ಲೋಪ್ ಟೆಂತ್ ಇದ್ದಕ್ಕಂತೀರಿ ನಿರ್ದೇಶಾಂಕಗಳು ಅಂತೇಳಿ, ಸ್ಲೋಪ್ ಏನಿರ್ತದ? 0 ಇರ್ತದೆ. ಸ್ಲೋಪ್ 0 ಇರ್ತದ. ತ್ರಿಕೋನಮಿತಿ ಅನುಪಾತಗಳನ್ನು ಅಪ್ಲೈ ಮಾಡಬಹುದು, ಇದಕ್ಕೆ ನಾವು ಇಲ್ಲಲ್ಲ, ಸ್ಲೋಪ್ 0 ಇರ್ತದೆ. ತಿಳಿತಪಿ? ಸೊ ನೆಕ್ಸ್ಟ್ ಮೂರನೇದು, ಪಾರ್ಟಿಕಲ್ ವಿತ್ ಯೂನಿಫಾರ್ಮ್ ಎಕ್ಸಲರೇಷನ್, ಪಾರ್ಟಿಕಲ್ ವಿತ್ ದಿ ಯೂನಿಫಾರ್ಮ್ ಎಕ್ಸಲರೇಷನ್. ವಾಟ್ ಇಸ್ ಯೂನಿಫಾರ್ಮ್ ಎಕ್ಸಲರೇಷನ್? ಇಫ್ ದ ಪಾರ್ಟಿಕಲ್ ಕವರ್ಸ್ ಈಕ್ವಲ್ ವೆಲಾಸಿಟಿ ಇನ್ ಈಕ್ವಲ್ ಇಂಟರ್ವಲ್ ಆಫ್ ಟೈಮ್. ಸೊ ಪಾರ್ಟಿಕಲ್ ವಿತ್ ಯೂನಿಫಾರ್ಮ್ ಎಕ್ಸಲರೇಷನ್ ವಿತ್ ಇನಿಷಿಯಲ್ ವೆಲಾಸಿಟಿ 0, ಇನಿಷಿಯಲ್ ವೆಲಾಸಿಟಿ ಏನಿತ್ತು 0 ಇದ್ದಾಗ, ಅವಾಗ ಏನಿರ್ತದೆ? ಈಗ 1 ಸೆಕೆಂಡ್ಗೆ ಇಲ್ಲಿ, 2 ಸೆಕೆಂಡ್ಗೆ ಇಲ್ಲಿ, 3 ಸೆಕೆಂಡ್ಗೆ ಇಲ್ಲಿ, 4 ಸೆಕೆಂಡ್ಗೆ ಇಲ್ಲಿ. ಸೊ ಅಂದ್ರೆ ಈಕ್ವಲ್ ಆಗಿ ಚೇಂಜ್ ಆಗ್ತಾ ಹೋಗ್ತದೆ ಫ್ರಮ್ ದ 0. ಅದಕ್ಕೆ ವಾಟ್ ವಿಲ್ ಬಿ ದ ನೇಚರ್ ಆಫ್ ದ ಗ್ರಾಫ್? ಆ ಸ್ಟ್ರೇಟ್ ಲೈನ್ ವಿತ್ ಪಾಸಿಟಿವ್ ಸ್ಲೋಪ್, ಆ ಸ್ಟ್ರೇಟ್ ಲೈನ್ ವಿತ್ ಪಾಸಿಟಿವ್ ಸ್ಲೋಪ್, ಇನ್ಕ್ರೀಸಿಂಗ್ ಸ್ಲೋಪ್ ಅಂತ ಕರಿತೀವಿ. ನೆನಪು ಉಳಿತದಿದು? ಓಕೆ, ನೆಕ್ಸ್ಟ್ ಇದು, ಪಾರ್ಟಿಕಲ್ ವಿತ್ ಯೂನಿಫಾರ್ಮ್ ಎಕ್ಸಲರೇಷನ್ ವಿತ್ ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್, ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್. ಪಾರ್ಟಿಕಲ್ ವಿತ್ ಯೂನಿಫಾರ್ಮ್ ಎಕ್ಸಲರೇಷನ್ ಬಟ್ ವೆಲಾಸಿಟಿ 0 ಇದಲ್ಲ, ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್ ಇದ್ದಾಗ, ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್ ಇದ್ದಾಗ, ದೆನ್ ವಾಟ್ ವಿಲ್ ಬಿ ದ ನೇಚರ್ ಆಫ್ ದ ಗ್ರಾಫ್? ಅ ಸ್ಟ್ರೇಟ್ ಲೈನ್ ವಿತ್ ದ ಪಾಸಿಟಿವ್ ಎಕ್ಸಲರೇಷನ್. ಸ್ಟ್ರೇಟ್ ಲೈನ್ ಇರ್ತದ ಬಟ್ ಪಾಸಿಟಿವ್ ಎಕ್ಸಲರೇಷನ್, ಇನ್ಕ್ರೀಸಿಂಗ್ ಎಕ್ಸಲರೇಷನ್. ಆದ್ರೆ ಇದಕ್ಕೆ ಡಿಫರೆನ್ಸ್ ಏನು? 0 ಇಂದ ಸ್ಟಾರ್ಟ್ ಆಗ್ಬೇಕಿತ್ತು. ಯಾಕೆ? ವೆಲಾಸಿಟಿ ಈಸ್ ಈಕ್ವಲ್ ಟು 0 ತಗೊಂಡಿದ್ರಿ, ಇಲ್ಲಿ ವೆಲಾಸಿಟಿ ವಿ ಈಕ್ವಲ್ ಟು ಏನದ? ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್ ಇಂದ, ಅದು ಮತ್ತೆ ಸಮ್ ವೆಲಾಸಿಟಿ ಅದು ಇತ್ತು, ಅಲ್ಲಿಂದ ಇನ್ಕ್ರೀಸ್ ಆಗಿದೆ. ತಿಳಿತಾ? ಸ್ಲೋಪ್ ಏನಿರ್ತದ? ಸ್ಲೋಪ್ ಈಸ್ ಈಕ್ವಲ್ ಟು ಎಕ್ಸಲರೇಷನ್ ಇರ್ತದೆ. ಸ್ಲೋಪ್ ಈಸ್ ಆಲ್ವೇಸ್ ಈಕ್ವಲ್ ಟು ಎಕ್ಸಲರೇಷನ್. ಹೆಂಗ್ರಿ? ಈಗ ಇದನ್ನ ಈ ತರ ಮಾಡ್ಬೋದು. ಅವಾಗ ಇದು ಥೀಟಾ ಅಂತ ತಗೊಂಡ್ರಿ ಅಂತಂದ್ರೆ ಇದೇನಾಯ್ತು? ಅಪೋಸಿಟ್. ಓಕೆ, ಇದು ಹೈಪೋಟನ್ಸ್, ಇದು ಅಡ್ಜಸೆಂಟ್. ಓಕೆ, ಸ್ಲೋಪ್ ಅಂದ್ರೆ ಯಾವಾಗಲೂ ಏನಪ್ಪಿ? ಎಂ ಇಸ್ ಈಕ್ವಲ್ ಟು ಟ್ಯಾನ್ ಥೀಟಾ ಅಂತ ತಗೋತೀವಿ. ಟ್ಯಾನ್ ಥೀಟಾ ಅಂತಂದ್ರೆ ಅಪೋಸಿಟ್ ಡಿವೈಡೆಡ್ ಬೈ ಅಡ್ಜಸೆಂಟ್. ಅಪೋಸಿಟ್ ಏನದಪ್ಪಿ? ಅಪೋಸಿಟ್ ಇದು, ಇದು ಅಂತಂದ್ರೆ ಒಂದು, ಆಮೇಲೆ ವೆಲಾಸಿಟಿ ಅಂತಂದ್ರೆ ಒಂದೇ. ಇದು ವಿ ನಾಟ್ ಇರ್ತದೆ, ಇದು ವಿ ಇರ್ತದೆ. ಸೊ ವಿ ಮೈನಸ್ ವಿ ನಾಟ್, ಹೌದಾ? ಇದಿಷ್ಟು ತಗೋಬೇಕು, ವಿ ಮೈನಸ್ ವಿ ನಾಟ್. ಸೊ ಅಡ್ಜಸ್ಟ್ ಅಂದ್ರೆ ಇದು ಅಂತಂದ್ರೆ 0 to t, ದಟ್ ಇಸ್ ಟಿ. ಸೊ ಚೇಂಜ್ ಇನ್ ವೆಲಾಸಿಟಿ ಡಿವೈಡೆಡ್ ಬೈ ಟೈಮ್ ಅಂದ್ರೆ ಏನು? ಎಕ್ಸಲರೇಷನ್.
change in velocity divided by time under you acceleration. Hence, m under under slope, tenth confused. Slope is equal to e. ಕನ್ನಡದ ಇಳಿಜಾರು ಅಂತೀರಿ ಸ್ಲೋಪ್ ಇಳಿಜಾರು ಇಸ್ ಈಕ್ವಲ್ ಟು ಎಂ ಈಕ್ವಲ್ ಟು ಟ್ಯಾನ್ ಥೀಟಾ ಅಂತ ಬರ್ತೀರಿ ನಿರ್ದೇಶಾಂಕಗಳು ಟಾಪಿಕ್ ಗೊತ್ತಾಯ್ತಾ ಇದು ಓಕೆ ಇನ್ನು ಸೊ ಪಾರ್ಟಿಕಲ್ ವಿತ್ ಯೂನಿಫಾರ್ಮ್ ರಿಟಾರ್ಡೇಷನ್ ಅಕಸ್ಮಾತ್ ಅದರ ಎಕ್ಸಲರೇಷನ್ ಕಡಿಮೆ ಆಗ್ತಿತ್ತು ಅಂತಂದ್ರೆ ಅವ ನೆಗೆಟಿವ್ ಆಗ್ತಿತ್ತು ಅಂತಂದ್ರೆ ಅಂಡ್ ಇಟ್ ಹ್ಯಾವಿಂಗ್ ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್ ಇಟ್ ಹ್ಯಾವಿಂಗ್ ಸಮ್ ಇನಿಷಿಯಲ್ ವೆಲಾಸಿಟಿ ವಿ ನಾಟ್ ಅಂತ ಕೇಸ್ ಒಳಗೆ ಏನಾಗ್ತದೆ ಸ್ಲೋಪ್ ಡಿಕ್ರೀಸ್ ಆಗ್ತದೆ ಸ್ಲೋಪ್ ಡಿಕ್ರೀಸ್ ಆಗ್ತದೆ ಆ ಸ್ಟ್ರೇಟ್ ಲೈನ್ ವಿತ್ ನೆಗೆಟಿವ್ ಸ್ಲೋಪ್ ಆಗ್ತದೆ ಆ ಸ್ಟ್ರೇಟ್ ಲೈನ್ ವಿತ್ ನೆಗೆಟಿವ್ ಸ್ಲೋಪ್ ತಿಳಿತಾ ಸ್ಟ್ರೇಟ್ ಲೈನ್ ಇರ್ತದ ಬಟ್ ಏನು ನೆಗೆಟಿವ್ ಸ್ಲೋಪ್ ಇರ್ತದೆ ಅಂದ್ರೆ ಡಿಕ್ರೀಸ್ ಆಗ್ತಿರ್ತದೆ ಇನ್ನೊಂದು ಕೇಸ್ ಪಾರ್ಟಿಕಲ್ ಪ್ರೊಜೆಕ್ಟೆಡ್ ವರ್ಟಿಕಲಿ ಅಪ್ವರ್ಡ್ ಒಂದು ಆಬ್ಜೆಕ್ಟ್ ಅನ್ನ ವರ್ಟಿಕಲಿ ಮೇಲೆಸಿದಾಗ ಮ್ಯಾಕ್ಸಿಮಮ್ ಹೈಟ್ ಹೋಗಿ ರೀಚ್ ಆಗ್ತದೆ ಮ್ಯಾಕ್ಸಿಮಮ್ ವೆಲಾಸಿಟಿ ಹೋಗ್ತದೆ ಅಂಡ್ ಹೋಗ್ತಾ ಹೋಗ್ತಾ ಟೈಮ್ ಹೆಚ್ಚಾದಂಗೆ ಅದ್ರ ವೆಲಾಸಿಟಿ ಏನ್ ಆಗ್ತದೆ ಕಡಿಮೆ ಆಗ್ತದೆ ಅರ್ಥಾಯ್ತಾ ಅದ್ರ ವೆಲಾಸಿಟಿ ಕಡಿಮೆ ಆಗ್ತದೆ ಓಕೆ ಅದನ್ನ ಈ ರೀತಿಯಲ್ಲಿ ಗುರುತಿಸ್ತೀರಿ ಅಂದ್ರೆ ಆ ಸ್ಟ್ರೇಟ್ ಲೈನ್ ಇದ್ದ ನೆಗೆಟಿವ್ ಸ್ಲೋ ಆ ಸ್ಟ್ರೇಟ್ ಲೈನ್ ಇದ್ದ ನೆಗೆಟಿವ್ ಸ್ಲೋ ಅರ್ಥಾಯ್ತಾ ಹೆಂಗ್ ಕೇಳ್ತಾ ಇದ್ರ ಮೇಲೆ ಕ್ವಶನ್ ಮತ್ತೆ ಅದೇ ಸೇಮ್ ಗ್ರಾಫ್ಗಳನ್ನ ಕೊಟ್ಟು ನೇಚರ್ ಕೇಳಬಹುದು ಅಥವಾ ಕಂಟೆಂಟ್ ಅನ್ನ ಕೊಟ್ಟು ನೇಚರ್ ಆಫ್ ದ ಗ್ರಾಫ್ ಕೇಳಬಹುದು ಅಥವಾ ಕಂಟೆಂಟ್ ಅನ್ನ ಕೊಟ್ಟು ಗ್ರಾಫ್ ಗಳನ್ನ ಕೇಳಬಹುದು ತಿಳಿತಾ ತಿಳಿತಾ ಎಲ್ಲರಿಗೂ ಸೊ ಇದು ಬಹಳ ಇಂಪಾರ್ಟೆಂಟ್ ಅದ ಇದನ್ನ ಸರಿಯಾಗಿ ಗಮನಿಸ್ಕೊಳ್ರಿ ಇದ್ರ ಮೇಲೆ ಸುಮಾರು ನಾಲ್ಕು ಡೆರಿವೇಶನ್ ಗಳು ನಿಮಗೆ ಬರ್ತಾವು ಈಗ ನಾನು ಡೆರಿವೇಶನ್ ಗಳನ್ನ ಸ್ಟಾರ್ಟ್ ಮಾಡ್ತೇನೆ ಓಕೆ ಸೊ ಅದಕ್ಕಿಂತ ಮುಂಚೆ ಇದನ್ನೆಲ್ಲ ಒಂದು ಸರಿ ಕಣ್ಣಾಯಿಸ್ಕೊಂಡ್ಬಿಡ್ರಿ ಓಕೆ ನೆಕ್ಸ್ಟ್ ಕಾನ್ಸೆಪ್ಟ್ ಏನು ಎಕ್ಸಲರೇಷನ್ ಟೈಮ್ ಗ್ರಾಫ್ ಏನಂತಂದ್ರೆ ಎಕ್ಸಲರೇಷನ್ ಟೈಮ್ ಗ್ರಾಫ್ ಅಂತಂದ್ರೆ ಯಾವ ರೀತಿ ಪೊಸಿಷನ್ ಟೈಮ್ ಗ್ರಾಫ್ ಅನ್ನ ಡಿಫೈನ್ ಮಾಡಿದ್ವೋ ವೆಲಾಸಿಟಿ ಟೈಮ್ ಗ್ರಾಫ್ ಅನ್ನ ಡಿಫೈನ್ ಮಾಡಿದೀವಿಯೋ ಹಂಗೇನೆ ಎಕ್ಸಲರೇಷನ್ ಟೈಮ್ ಗ್ರಾಫ್ ಹಂಗಂದ್ರೆ ಏನು ಅ ಗ್ರಾಫ್ ಆಬ್ಟೇನ್ಡ್ ಬೈ ಟೇಕಿಂಗ್ ದ ಎಕ್ಸಲರೇಷನ್ ಅಲಾಂಗ್ ವೈ ಆಕ್ಸಿಸ್ ಟೈಮ್ ಅಲಾಂಗ್ ದಿ ಎಕ್ಸ್ ಆಕ್ಸಿಸ್ ಅ ಗ್ರಾಫ್ ಆಬ್ಟೇನ್ಡ್ ಬೈ ಟೇಕಿಂಗ್ ದ acceleration along y axis time along the x axis is called as the acceleration time graph of the kriti okay so there are different contents one is particle with constant acceleration if a particle is moving with a constant acceleration a not other a not acceleration is the continuous ಆಗಿ ಹೋಗ್ತದೆ ಓಕೆ ಸೊ ಕಾನ್ಸ್ಟಂಟ್ ಎಕ್ಸಲರೇಷನ್ ಅಂತಂದ್ರೆ ಟೈಮ್ ಚೇಂಜ್ ಆದಾಗ ಅದರ ಎಕ್ಸಲರೇಷನ್ ಮಾತ್ರ ಕಾನ್ಸ್ಟಂಟ್ ಲೆವೆಲ್ ಒಳಗೆ ಚೇಂಜ್ ಆಗ್ಲಿಕ್ಕೆ ಆವಾಗ ದೆನ್ ದ ನೇಚರ್ ಆಫ್ ದ ಗ್ರಾಫ್ ಈಸ್ ಅ ಸ್ಟ್ರೇಟ್ ಲೈನ್ ಪ್ಯಾರಲಲ್ ಟು ದಿ ಎಕ್ಸ್ ಆಕ್ಸಿಸ್ ಅ ಸ್ಟ್ರೇಟ್ ಲೈನ್ ಪ್ಯಾರಲಲ್ ಟು ಎಕ್ಸ್ ಆಕ್ಸಿಸ್ ಇರ್ತದೆ ವೆನ್ ಅ ಪಾರ್ಟಿಕಲ್ ಮೂವಿಂಗ್ ವಿತ್ ಕಾನ್ಸ್ಟಂಟ್ ಎಕ್ಸಲರೇಷನ್ ದ ಎಕ್ಸಲರೇಷನ್ ಟೈಮ್ ಗ್ರಾಫ್ ಈಸ್ parallel to the x-axis next particle moving with non-uniform acceleration inda move aagtittu antandre ellinda starting from initial acceleration 0 initial time 0 non-uniform agi hontada anta case alli enagtada then the graph non-uniform andre eshtu bekastu speed hechu kammi madkot hogabodu anta case alli the slope is variable slope in the graph with the variable slope irtada this is the nature of the graph okay overall age helodadre yenin kaltri position time graph anna kaltri in the position time graph you studied the different contents along with the nature of the graph and the graphical representation and then velocity time graph different contents and nature of the graph and the graph lastly the acceleration time graph adralli contents anna kalthri okay idishtu nimage elli use aagtada antandre bere bere competitive exams galalli use aagtada and specially velocity time graph is used for the explanation athwa derivation of the
equations of motion, ಮೂರು ಡೆರಿವೇಷನ್ ಗಳನ್ನ ಮಾಡ್ತೀರಿ ಈ ಟಾಪಿಕ್ ಒಳಗ. ಆ ಮೂರು ಡೆರಿವೇಷನ್ ಗಳಲ್ಲಿ ಅದು ನಿಮಗೆ ಯೂಸ್ ಆಗ್ತದೆ. ಯಾವ್ಯಾವ ಡೆರಿವೇಷನ್ ಅಂತಂದ್ರೆ ನೀವು ಆಲ್ರೆಡಿ ಅದ್ರ ಬಗ್ಗೆ ನಿಮಗೆ ಗೊತ್ತೇ ಇರ್ತದ. ದಟ್ ಈಸ್ ವಿ ಈಕ್ವಲ್ ಟು ವಿ ನಾಟ್ ಪ್ಲಸ್ ಎ ಬಿ, ಒಂದೆದ್ದು. ಎರಡನೇದ್ದು ಎಕ್ಸ್ ಈಸ್ ಈಕ್ವಲ್ ಟು ವಿ ನಾಟ್ ಟಿ ಪ್ಲಸ್ ಹಾಫ್ ಎಟಿ ಸ್ಕ್ವಯರ್. ನೀವು ಇದನ್ನ ಹೆಂಗ್ ಅಂತ ಗೊತ್ತೇನು, ವಿ ಈಕ್ವಲ್ ಟು ಯು ಪ್ಲಸ್ ಎಟಿ ಅಂತ ಕಲ್ತೀವಿ. ಆಮೇಲೆ ಇದನ್ನ ಎಕ್ಸ್ ಅಂತಂದ್ರೆ ನೀವೇನು ಎಸ್ ಈಕ್ವಲ್ ಟು ಯು ಟಿ ಪ್ಲಸ್ ಹಾಫ್ ಎಟಿ ಸ್ಕ್ವಯರ್ ಅಂತ ಕಲ್ತೀರಿ. ಹೌದಲ್ಲ, ಹಂಗೆ ಹೆಂಗ್ ಕಲ್ತೀರಿ? ಮೂರನೇದು ಈಗ ವಿ ಸ್ಕ್ವಯರ್ ಮೈನಸ್ ವಿ ಸ್ಕ್ವಯರ್ ಇಸ್ ಈಕ್ವಲ್ ಟು ಯು ಸ್ಕ್ವಯರ್ ಮೈನಸ್ ಟು ಎ ಎಸ್, ಯು ಸ್ಕ್ವೇರ್ ಪ್ಲಸ್ ಟು ಎ ಎಸ್ ಕಲ್ತಿರಲ್ಲ. ಓಕೆ, ಟು ಎ ಎಕ್ಸ್ ಅಂತೀನಿ ಇಲ್ಲಿ, ವಿ ನಾಟ್ ಅಂತ ಬರ್ತದೆ ನಮಗೆ ಬರುವಂತದ್ದು. ಬಟ್ ನೀವು ಕಲ್ತಿದ್ದು ವಿ ಸ್ಕ್ವೇರ್ ಇಸ್ ಈಕ್ವಲ್ ಟು ಯು ಸ್ಕ್ವೇರ್ ಪ್ಲಸ್ ಟು ಎ ಎಸ್ ಅಂತ ನೀವು ಕಲ್ತಿ. ಹೌದಾ? ಸೊ ಈ ಮೂರು ಇಕ್ವೇಶನ್ ಗಳಿಗೆ ನಾವು ಡೆರಿವೇಶನ್ ಗಳನ್ನ ಮಾಡ್ತೀವಿ. ಇದರಲ್ಲಿ ಸ್ಪೆಷಲಿ ದಿಸ್ ಡೆರಿವೇಶನ್ ಪ್ರತಿ ವರ್ಷ ಕ್ವಶನ್ ಪೇಪರ್ ಇದೇ ಇರುತ್ತೆ, ಫೈವ್ ಮಾರ್ಕ್ ಪ್ರತಿ ವರ್ಷ ಇರ್ತದೆ. ಓಕೆ, ಸೊ ಉಳಿದೆರಡು ಕರೆಕ್ಟ್ನೆಸ್ ಆಫ್ ಎನ್ ಇಕ್ವೇಶನ್ ಅಂತ ಕೇಳ್ತಾನೆ, ಅದನ್ನು ಹೇಳ್ತೀನಿ ಹೆಂಗಂತೇಳಿ. ಸೊ ಬಟ್ ದೀಸ್ ತ್ರೀ ಡೆರಿವೇಶನ್ಸ್ ಅಲ್ಲಿ ಒಂದು ಡೆರಿವೇಶನ್ ಫೈವ್ ಮಾರ್ಕ್ ಫಿಕ್ಸ್ ಕ್ವಶನ್. ಓಕೆ, ಇನ್ನು ನಾಳೆ ಕ್ಲಾಸ್ ಅಲ್ಲಿ ಏನ್ ಮಾಡ್ತೇನೆ, ಈ ಮೂರು ಡೆರಿವೇಶನ್ ಗಳನ್ನ ಕಂಪ್ಲೀಟ್ ಮಾಡ್ತೇನೆ. ಅಷ್ಟು ಕಂಪ್ಲೀಟ್ ಆಯ್ತು ಅಂತಂದ್ರೆ ಈ ಟಾಪಿಕ್ ನ ಮೇನ್ ಭಾಗ ಮುಗಿದೋಯ್ತು. ನೆಕ್ಸ್ಟ್ ಸ್ಟಾರ್ಟ್ ಆಗೋದು ಪ್ರಾಬ್ಲಮ್ಸ್. ಓಕೆ, ಅದಕ್ಕಿಂತ ಮುಂಚೆ ಇದ್ರ ಮೇಲೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಕೇಳ್ಕೊಂಡ್ರೆ ಇದ್ರ ಬಗ್ಗೆ ತಿಳಿ ಕೇಳಿಸ್ಕೊಳ್ಬೇಡ, ನಾಳೆ ಕ್ಲಾಸ್ ಅಲ್ಲಿ ಹೇಳ್ತೇನೆ. ಬಟ್ ಇದ್ರ ಮೇಲೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಅವೆಲ್ಲವನ್ನ ಕ್ಲಾರಿಫೈ ಮಾಡ್ಕೊಡ್ರಿ. ಓಕೆ.